ಮಳೆ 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 ವೆಲ್ಕಮ್ ಬ್ಯಾಕ್ ಮಹಾರಾಷ್ಟ್ರದಲ್ಲಂತೂ ಕಳೆದ ಒಂದು ವಾರದಿಂದ ಭಾರಿ ಭಾರಿ ಮಳೆ ಆಗ್ತಾ ಇದೆ ಈ ಮಹಾ ಮಳೆಗೆ ಉಕ್ಕಿ ಹರಿತಾ ಇದೆ ನದಿಗಳು ಹುಕ್ಕೇರಿಯ ಸಂಕೇಶ್ವರ ಪಟ್ಟಣಕ್ಕೆ ನದಿ ನೀರು ನುಗ್ಗಿತು ಬ್ರೇಕಿಂಗ್ ನ್ಯೂಸ್ ಹುಕ್ಕೇರಿಯ ಸಂಕೇಶ್ವರ ನಗರಕ್ಕೆ ಹೋದ್ರೆ ಅಲ್ಲಿ ರಸ್ತೆನೇ ಕಾಣಿಸಲ್ಲ ಬರೀ ನದಿ ತರ ಕಾಣಿಸ್ತಿರುತ್ತೆ ಅದೆಲ್ಲ ರಸ್ತೆಗಳು ಹಂಗೆ ನೋಡಕ್ಕೆ ಹೋದ್ರೆ ಮನೆಯಲ್ಲಿ ಜನ ಲಾಕ್ ಆಗಿದ್ದಾರೆ ಯಾರು ಓಡಾಡಕ್ಕೆ ಆಗ್ತಿಲ್ಲ ಅದರಲ್ಲೂ ತಗ್ಗು ಪ್ರದೇಶಗಳು ಕೇಳಲೇಬೇಡಿ ನುಗ್ಗಿದ ಎಲ್ಲ ಕಡೆ ನೀರು ನುಗ್ಗೋಗಿದೆ ಲಕ್ಷ್ಮೀ ದೇವಸ್ಥಾನ ಶಂಕರಲಿಂಗ ದೇವಸ್ಥಾನ ಆ ಎಲ್ಲ ಕಡೆ ಮುಳುಗೋಗಿರುವಂತ ದೃಶ್ಯ ಬೆಳಗಾವಿ ತಾಲ್ಲೂಕಿನ ಸುತ್ತಗಟ್ಟಿ ಗ್ರಾಮಕ್ಕೂ ಕೂಡ ನೀರು ನುಗ್ಗಿದೆ ರಾಷ್ಟ್ರೀಯ ಹೆದ್ದಾರಿ 4 ನದಿ ತರ ಕಾಣಿಸ್ತಾ ಇದೆ ವೇದಗಂಗಾ ನದಿಯಿಂದ ರಾಷ್ಟ್ರೀಯ ಹೆದ್ದಾರಿ ಮೇಲೆ ಕಂಪ್ಲೀಟ್ ನೀರು ನಿಂತೋಗಿದೆ ಸಂಚಾರ ಕಂಪ್ಲೀಟ್ ಬಂದ್ ಮಾಡಿಸಿದ್ದಾರೆ ಎಲ್ಲ ದೃಶ್ಯ ನೋಡ್ತಾ ಇದ್ದೀರಿ ಇದೆಲ್ಲ ನೀವು ನೋಡ್ತಿರೋದೆಲ್ಲ ರೋಡ್ ಇದು ಯಾವುದೋ ನದಿ ತೋರಿಸ್ತಾ ಇದಾರಲ್ಲ ಅಂತ ಅನ್ಕೋಬೇಡಿ ಇದೆಲ್ಲ ರೋಡೆ ಆದರೆ ಅದು ನದಿ ಥರ ಆಗೋಗಿದೆ ಇದು ಬೆಳಗಾವಿಯ ಸಂಕೇಶ್ವರ ಸಿಟಿ ಒಳಗಡೆ ಇರುವಂತಹ ದೃಶ್ಯ ಇದು ಹೈವೇ ಇದು ಈಗ ತೋರಿಸ್ತಾ ಇರೋದು ಹೈವೇ ವೇದಗಂಗಾ ನದಿಯಿಂದ ಆಗಿರುವಂತಹ ಹೈವೇ ರಾಷ್ಟ್ರೀಯ ಹೆದ್ದಾರಿ ಮೇಲೆ ನೀರು ನಿಂತುಬಿಟ್ಟಿದೆ ಕಂಪ್ಲೀಟ್ ಅದನ್ನು ಬಂದೇ ಮಾಡಿಬಿಟ್ಟಿದ್ದಾರೆ ಕಷ್ಟ ಗೊತ್ತಾಗಲ್ಲ ರೋಡ್ ಯಾವುದು ಅಲ್ಲಿ ಸಣ್ಣ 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 ಬ್ರಿಡ್ಜ್ಗೆ ಆ ರೋಡ್ಗೆ ಬ್ಯಾರಿಕೇಡ್ ಸೈಡಲ್ಲಿರೋದ್ರಿಂದ ಓಕೆ ಅದರಲ್ಲಿ ಗೊತ್ತೇ ಆಗಲ್ಲ ಯಾವುದು ವೇದಗಂಗಾ ನದಿ ಹರಿತಾ ಇದೆ ಎಲ್ಲಿ ರೋಡ್ ಇಲ್ಲ ಎಲ್ಲಿ ರೋಡ್ ಇದೆ ಅಂತ ಹಾ ನಾನು ಆಗ್ಲೇ ಮೆನ್ಷನ್ ಮಾಡಿದ್ದೇನೆ ಅದು ನದಿ ಅಲ್ಲ ಇದು ರಸ್ತೆ ರಸ್ತೆಯಲ್ಲಿ ಒಂದು ಲಾರಿ ಅರ್ಧ ಮುಳುಗೋಗಿದೆ ಅಂದರೆ ಯು ಕ್ಯಾನ್ ಇಮ್ಯಾಜಿನ್ ಮಿನಿಮಮ್ 5-6 ಅಡಿ ನೀರಿದೆ ಅಂತ ಅರ್ಥ ಆಗಿದೆ ಸೊ ಆ ರಸ್ತೆ ಕಂಪ್ಲೀಟಾಗಿ ಬಂದ್ ಮಾಡಿದ್ದಾರೆ ಅದೇ ಕಾರಣಕ್ಕೋಸ್ಕರ ಸುಮ್ಮನೆ ಕ್ಯಾಮ್ರಾ ಮೂವ್ ಮಾಡ್ತಿದ್ರೆ ಇಲ್ಲಿ ಯಾವ್ದು ನದಿ ಇಲ್ಲಿ ಯಾವ್ದು ರಸ್ತೆ ಅಂತಲೇ ಗೊತ್ತಾಗಬಾರ್ದು ಆ ಥರ ಇದೆ ಅಲ್ಲಿ ರಸ್ತೆಗಳು ನದಿ ಥರ ಇದೆ ಅಲ್ಲೊಂಚೂರು ಸೈಡಲ್ಲಿ ಬ್ಯಾರಿಕೇಡ್ ನೋಡಿದಾಗ ಓ ಇದು ರಸ್ತೆ ಇರಬಹುದು ಇಲ್ಲಿಂದ ನೋಡಿದ್ರೆ ಗೊತ್ತಾಗುತ್ತೆ ಒಂಚೂರು ಕ್ಯಾಮ್ರಾ ಹಂಗೆ ಜೂಮ್ ಇನ್ ಹೋದ್ರೆ ಗೊತ್ತಾಗಲ್ಲ ಯಾವ್ದು ರಸ್ತೆ ಯಾವ್ದು ನದಿ ಅಂತ ಅಷ್ಟು ಡೇಂಜರಸ್ ನನ್ನ ಸಹೋದ್ಯೋಗಿ ಚಿಕ್ಕೋಡಿಯಿಂದ ಲೋಹಿತ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ ಗುಡ್ ಮಾರ್ನಿಂಗ್ ಲೋಹಿತ್ ಗುಡ್ ಮಾರ್ನಿಂಗ್ ಹರೀಶ್ ಪರಿಸ್ಥಿತಿ ಯಾಕೋ ತುಂಬಾ ಕೆಟ್ಟದಾಗಿದ್ದಂಗಿದೆ ಅಂದ್ರೆ ಆತಂಕಕಾರಿಯಾಗಿದೆ ಇದನ್ನ ನೋಡ್ತಾ ಇದ್ರೆ ಅಂತ ನನ್ನ ನನ್ನ ಅರ್ಥೈಸುವಿಕೆ ಅಷ್ಟೇ ಅಂದ್ರೆ ಒಂದಷ್ಟು ಆತಂಕ ಕ್ರಿಯೇಟ್ ಮಾಡಿದೆ ಸಿಚುವೇಶನ್ ತಣ್ಣಗಾಗಿದೆಯಾ ಅಥವಾ ಇನ್ನೂ ಅಲರ್ಟ್ ಗಳ ಮುಂದಕ್ಕೆ ಹೋಗ್ತಾ ಇದೆಯಾ ನಿಜವಲ್ಲ ಹರೀಶ್ ಈಗ ಏನಂತಂದ್ರೆ ಏನ್ ಕಳೆದ 4 ದಿನದಿಂದ ಸಾಕಷ್ಟು ಪ್ರಮಾಣದಲ್ಲಿ ಮಹಾರಾಷ್ಟ್ರ ಘಟ್ಟ ಪ್ರದೇಶ ಆಗಿರ್ಬೋದು ಅದ್ರ ಜೊತೆಗೆ ಬೆಳಗಾವಿ ಜಿಲ್ಲೆ ಅಂತ ಏನು ಭಾರಿ ಪ್ರಮಾಣದಲ್ಲಿ ಮಳೆ ಸುರ್ತಾ ಇದೆ ಪರಿಣಾಮವಾಗಿ ಈಗ ಏನಂತಂದ್ರೆ ನಿಪ್ಪಾಣಿ ತಾಲೂಕಿನ 15ಕ್ಕೂ ಹೆಚ್ಚು ಹಳ್ಳಿಗಳು ಈಗಾಗಲೇ ಏನಂತಂದ್ರೆ ಸಂಪೂರ್ಣವಾಗಿ ಪ್ರವಾಹಕ್ಕೆ ತುತ್ತಾಗಿದೆ ಅಂತಾನೆ ಹೇಳ್ಬೋದಾಗತ್ತೆ ಅದರಲ್ಲೂ ಕೂಡ ಏನಂತಂದ್ರೆ ವಿಶೇಷವಾಗಿ ಏನ್ ಬರೀ 3 ದಿನದಿಂದ ಮಳೆ ಸುರಿತಾ ಇದೆ ಬರೀ 3 ದಿನದ ಮಳೆಗೆ ಈಗ ಬಹುತೇಕ ಇಡೀ ಜಿಲ್ಲೆ ಏನಂತಂದ್ರೆ ಪ್ರವಾಹದ ಆತಂಕನೂ ಎದುರಿಸ್ತಾ ಇದೆ ಅದ್ರ ಜೊತೆಗೆ ಮಳೆಗೆ ಸಾಕಷ್ಟು ತತ್ರವಾಗಿ ಹೋಗಿದೆ ಅಂತ ಹೇಳ್ಬೋದು ಇನ್ನು ಪ್ರಮುಖವಾಗಿ ಏನಂತಂದ್ರೆ ಏನು ವೇದಗಂಗಾ ನದಿ ಬರುತ್ತೆ ವೇದಗಂಗಾ ನದಿ ನಿನ್ನೆ ರಾತ್ರಿಯಿಂದ ಸಡನ್ ಆಗಿ ಸುಮಾರು 8 ಅಡಿಯಷ್ಟು ಏನಂತಂದ್ರೆ ನೀರಿನ ಪ್ರಮಾಣದಲ್ಲಿ ಹೆಚ್ಚಳ ಆಗಿರ್ತಕ್ಕಂಥದ್ದು ಪರಿಣಾಮವಾಗಿ ಈಗ ಸೌಂದಲಗ ನಿಪ್ಪಾಂಡಿ ತಾಲೂಕಿನ ಗ್ರಾಮಗಳಿದವು ಸೌಂದಲಗ ಬಿವಿಶಿ ಹುಣ್ಣರ್ಗಿ ಅಕ್ಕೋಳ್ ಸಿದ್ನಾಳ್ ಕುನ್ನೂರ್ ಆಡಿ ಕುರುಳಿ ಈ ತರ ಒಂದು ಸುಮಾರು 10ಕ್ಕೂ ಹೆಚ್ಚು ಗ್ರಾಮಗಳು ಏನಂತಾರೆ ಸಂಪೂರ್ಣವಾಗಿ ಈಗ ಸಂಪರ್ಕವನ್ನು ಕಡಿತಗೊಂಡಿರ್ತಕ್ಕಂಥದ್ದು ಒಂದ್ ಕಡೆ ವೇದಗಂಗಾ ನದಿ ನೀರಿನಿಂದ ಸಂಪೂರ್ಣವಾಗಿ ರಸ್ತೆಗಳು ಬ್ಲಾಕ್ ಆಗಿದ್ರೆ ಇನ್ನೊಂದ್ ಕಡೆ ಏನಂತಂದ್ರೆ ಪಂಚಗಂಗಾ ನದಿ ನೀರಿನಿಂದಾಗಿ ಈಗ ಸಂಪೂರ್ಣವಾಗಿ ಬ್ಲಾಕ್ ಆಗಿ ಆ ಗ್ರಾಮದ ಜನ ಈಗ ಹೊರಗಡೆನೂ ಬರಕ್ ಆಗ್ತಿಲ್ಲ ಹೊರಗಡೆಯಿಂದ ಇರೋರು ಒಳಗಡೆನೂ ಹೋಗಕ್ ಆಗತ್ತಿಲ್ಲ ಅಂತ ಒಂದು ಪರಿಸ್ಥಿತಿ ಈಗ ಇಲ್ಲಿ ನಿಪ್ಪಾಣಿ ತಾಲೂಕಿನಲ್ಲಿ ಉದ್ಭವಿಸಿರ್ತಕ್ಕಂಥದ್ದು ಅದ್ರ ಜೊತೆಗೆ ಏನಂದ್ರೆ ಬಿವಿಶಿ ಹುಣ್ಣರ್ಗಿ ಸಿದ್ನಾಳ್ ಗ್ರಾಮಗಳಿಗೆ ಈಗ ಆ ಗ್ರಾಮದ ಒಳಗಡೆನೆ ನೀರು ನುಗ್ಗಿರ್ತಕ್ಕಂಥದ್ದು ಸುಮಾರು ಏನಂತಂದ್ರೆ ಒಂದು 500ಕ್ಕೂ ಹೆಚ್ಚು ಕುಟುಂಬಗಳು 500ಕ್ಕೂ ಹೆಚ್ಚು ಕುಟುಂಬಗಳ ಮನೆಗಳು ಈಗ ಸಂಪೂರ್ಣವಾಗಿ ಏನಂತಂದ್ರೆ ಮನೆಗಳಿಗೆ ನೀರು ನುಗ್ಗಿ ಮನೆಯಲ್ಲಿರ್ತಕ್ಕಂಥ ವಸ್ತುಗಳು ಈಗ ಏನಂತಂದ್ರೆ ನೀರಿನಲ್ಲಿ ಕೊಚ್ಕೊಂಡು ಹೋಗಿರುವಂತಹ ಮಾಹಿತಿ ಈಗ ನಮ್ಗೆ ಲಭ್ಯವಾಗಿರ್ತಕ್ಕಂಥದ್ದು ನಿನ್ನೆ ಸಂಜೆವರೆಗೂ ಕೂಡ ಇಷ್ಟೊಂದು ಪ್ರಮಾಣದಲ್ಲಿ ಆ ಗ್ರಾಮಗಳಿಗೆ ನೀರು ಇರಲಿಲ್ಲ ಜನ ಎಲ್ಲರೂ ಕೂಡ ಏನಂತಂದ್ರೆ ಮಳೆ ಕಡಿಮೆ ಆಗ್ಬೋದು ಅನ್ನೋ ಅಂತ ಒಂದು ಭರವಸೆಯಲ್ಲಿ ಮನೆಯಲ್ಲೇ ಉಳ್ಕೊಂಡಿದ್ರು ಆದ್ರೆ ರಾತ್ರಿ ಏಕಾಏಕಿ ಬಂದಿರತಕ್ಕಂಥ ನೀರಿಗೆ ಆ ಗ್ರಾಮದ ಜನರು ಈಗ ತತ್ತರಿಸಿ ಹೋಗಿರ್ತಕ್ಕಂಥದ್ದು ಆ ಎಲ್ಲಾ ಏನಂತಾರೆ 500ಕ್ಕೂ ಹೆಚ್ಚು ಕುಟುಂಬಗಳನ್ನ ಈಗ ಏನಂತಾರೆ ಗ್ರಾಮದ ಜನರು ಏನಂತಂದ್ರೆ ಒಂದು ಎತ್ತರದ ಪ್ರದೇಶಗಳಿಗೆ ಕರ್ಕೊಂಡು ಹೋಗಿ ಅವ್ರನ್ನ ಅಲ್ಲಿ ಇರಿಸಿ ಅವ್ರಿಗೆ ಒಂದು ಸ್ಥಳೀಯರ ವ್ಯವಸ್ಥೆ ಮಾಡಿರ್ತಕ್ಕಂಥದ್ದು ಇನ್ನು ವಿಪರ್ಯಾಸ ಅಂತಂದ್ರೆ ಜಿಲ್ಲಾಡಳಿತ ಇದುವರೆಗೂ ಕೂಡ ಏನಂತಾರೆ ಆ ಗ್ರಾಮಕ್ಕೆ ಹೋಗಕ್ಕೆ ಆಗ್ತಾ ಇಲ್ಲ ಆಮೇಲೆ ಎನ್ಡಿಆರ್ಎಫ್ ತಂಡ ಕೂಡ ಇದುವರೆಗೂ ಆ ಗ್ರಾಮಗಳಿಗೆ ಹೋಗಿ ಅಲ್ಲಿ ಒಳಗಡೆ ಇರುವಂತ ಪರಿಸ್ಥಿತಿ ಇದ್ರೂ ಕೂಡ ಯಾರಿಗೂ ಕೂಡ ಅಂದ್ರೆ ಕಲೆ ಹಾಕಕ್ಕೆ ಆಗಿಲ್ಲ
ಸದ್ಯ ನಾವು ಆ ಗ್ರಾಮದಲ್ಲಿ ಇರುವಂತವ್ರನ್ನು ಕೂಡ ಸಂಪರ್ಕ ಮಾಡಿದ್ವಿ. ಆದ್ರೆ ಅವ್ರು ಹೇಳುವಂತದ್ದು ತಾಲೂಕು ಆಡಳಿತ ಇದುವರೆಗೂ ಕೂಡ ಯಾರು ಬಂದಿಲ್ಲ. ನಾವೇ ಏನಂತಂದ್ರೆ ಗ್ರಾಮಸ್ಥರು ಏನಂತಂದ್ರೆ ಒಂದು ಸುರಕ್ಷಿತ ಸ್ಥಳಗಳಿಗೆ ಬಂದು ನಾವು ಇಲ್ಲಿ ವ್ಯವಸ್ಥೆ ಮಾಡ್ಕೊಂಡಿದ್ದೇವೆ ಅಂತ ಅಂದ್ರೆ ಅಂದ್ರೆ ಅನ್ನುವಂತ ಮಾತನ್ನ ಹೇಳಿದಾರೆ. ಇನ್ನು ಏನು ವೇದಗಂಗಾ ನದಿ ಪ್ರಮಾಣದಲ್ಲಿ ಏನು ಹೆಚ್ಚಳ ಆಗಿದೆ, ಕಳೆದ ರಾತ್ರಿಯಿಂದಲೂ ಕೂಡ ಏನಂದ್ರೆ ರಾಷ್ಟ್ರೀಯ ಹೆದ್ದಾರಿ 4 ಈಗ ಸಂಪೂರ್ಣವಾಗಿ ಬಂದ್ ಆಗಿರ್ತಕ್ಕಂಥದ್ದು. ನಿತ್ಯ ಸುಮಾರು 10,000 ಹೆಚ್ಚಿನ ವಾಹನಗಳು ಇಲ್ಲಿ ಒಂದು ಓಡಾಟ ನಡೆಸ್ತವೆ. ಆದ್ರೆ ಈಗ ಆ ರಾಷ್ಟ್ರೀಯ ಹೆದ್ದಾರಿ ಕೂಡ ಸಂಪೂರ್ಣವಾಗಿ ಬಂದ್ ಆಗಿದೆ. ಅದ್ರ ಜೊತೆಗೆ ಏನಂತಾರೆ ಒಂದು ಲಾರಿ ಮತ್ತೆ ಒಂದು ಓಮ್ನಿ ವಾಹನ ಕೂಡ ಈಗ ಏನಂತಾರೆ ಹರಿಯುವ ನೀರಿನಲ್ಲಿ ಒಂದು ದಾಟುವಂತ ಸಾಹಸವನ್ನು ಕೂಡ ಅವ್ರು ಮಾಡಿದ್ರು. ಆದ್ರೆ ಮಧ್ಯ ನೀರಿನಲ್ಲಿ ಸಿಗಾಕೊಂಡಿದ್ದಾರೆ. ಆದ್ರೆ ಅದೃಷ್ಟ ಔಷಧಿ ಯಾವುದೇ ಪ್ರಾಣ ಅಪಾಯ ಆಗಿಲ್ಲ. ಅವ್ರನ್ನ ಇಮಿಡಿಯೇಟ್ ಆಗಿ ಏನಂತಾರೆ ಸ್ಥಳೀಯರು ಕೂಡ ಈಗ ರಕ್ಷಣೆ ಮಾಡಿ ಕರ್ಕೊಂಡು ಹೋಗಿರ್ತಕ್ಕಂಥದ್ದು. ಈಗಲೂ ಕೂಡ ಏನಂತಂದ್ರೆ ಪರಿಸ್ಥಿತಿ ಏನಂತಂದ್ರೆ ಹೀಗೆ ಮುಂದುವರಿತಾ ಇದೆ. ಈಗಲೂ ಕೂಡ ಏನಂತಂದ್ರೆ ಆ ಮಳೆ ಕಂಟಿನ್ಯೂಸ್ ಆಗಿ ಸ್ಟಾರ್ಟ್ ಇರುವಂತದ್ದು. ಇನ್ನೂ ಏನಂತಂದ್ರೆ ಹೆಚ್ಚಿನ ಅನಾಹುತ ಆಗುವಂತ ಎಲ್ಲ ಲೋಹಿತ್ ಈ ಕ್ಷಣದ ಮಾಹಿತಿಯನ್ನು ಅಪ್ಡೇಟ್ ಮಾಡಿದ್ದಕ್ಕೆ. ಹೌದು, ಸತತವಾಗಿ ಧಾರಾಕಾರವಾಗಿ ಮಳೆ ಬರ್ತಾನೆ ಇದೆ. ಮಾರ್ಕಂಡೇಯ ನದಿ ತುಂಬಿ ಹರಿತಾ ಇದೆ. ಇದು ಬೆಳಗಾವಿ ತಾಲೂಕಿನ ವಾಘವಾಡೆ ಗ್ರಾಮದ ಮಾರ್ಕಂಡೇಯ ನದಿ ಪ್ರವಾಹಕ್ಕೆ ಸಿಕ್ಕಾಕೊಂಡಿದ್ದ ವ್ಯಕ್ತಿಯನ್ನ ಸ್ಥಳೀಯರು ಹಗ್ಗ ಸಹಾಯದಿಂದ ರಕ್ಷಣೆ ಮಾಡುವಂತಹ ದೃಶ್ಯ. ನೀವು ಸುಂದರ ರೀತಿ ಮತ್ತೊಂದು ಬ್ರೇಕ್.